ಅಷ್ಟು ಸ್ಪೀಡು. ಖ್ಯಾತ ತಬಲಾ ವಾದಕ ಜಾಕೀರ್ ಹುಷೇರ್ ಅವರು ತೀರ್ಕೊಂಡಂಥ ಸುದ್ದಿ ಕೇಳಿ ತುಂಬ ನೋವಾಯಿತು. ಯಾಕಂದರೆ ನಾನು ಬಾಲ್ಯದಿಂದಲೂ ಅವರ ತಬಲಾವನ್ನು ಕೇಳಿ ಬೆಳೆದವನು. ನಾನೊಬ್ಬ ಕಲಾವಿದನಾಗಿ ಒಬ್ಬ ಕಲಾವಿದ ಇವತ್ತು ಇಲ್ಲ ಅಂತ ಹೇಳಿದರೆ ನನಗೆ ತುಂಬ ನೋವಾಯಿತು. ಹಾಗಾಗಿ ಇವತ್ತು ಅವರಿಗೊಂದು ನಾನು ನಮನ ಸಲ್ಲಿಸಬೇಕು ಅಂತ ಹೇಳಿ ಅವರ ಒಂದು ಭಾವಚಿತ್ರವನ್ನು ರಚಿಸುವ ಮುಖಾಂತರ ಉಸ್ತಾದ್ ಜಾಕೀರ್ ಹುಸೇನ್ ಅವರಿಗೆ ನಾನು ನಮನಗಳನ್ನು ಸಲ್ಲಿಸ್ತೇನೆ. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಧನ್ಯವಾದಗಳು. ಕಳೆದ ರಾತ್ರಿ ಪ್ರಪಂಚದ ಪ್ರಸಿದ್ಧ ತಬಲಾ ಆರ್ಟಿಸ್ಟ್ ಆಗಿರ್ತಕ್ಕಂಥ ನಮ್ಮ ದೇಶದ ಹೆಮ್ಮೆಯ ಪ್ರತೀಕ ಆಗಿರ್ತಕ್ಕಂಥ ಡಾಕ್ಟರ್ ಜಾಕೀರ್ ಹುಸೇನ್ ಅವರು ನಮ್ಮನ್ನು ಅಗಲಿದ್ದು ಅತ್ಯಂತ ನೋವಿನ ಸಂಗತಿಯಾಗಿದೆ. ಜಾಕೀರ್ ಹುಸೇನ್ ಅವರ ನಡೆದು ಬಂದ ಹಾದಿ ಮತ್ತು ಅವರ ಕ್ಷೇತ್ರದಲ್ಲಿ ಅವರು ತೋರಿರ್ತಕ್ಕಂಥ ಸಾಧನೆ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂಥ ವಿಷಯ ಆಗಿದೆ. ಜಾಕೀರ್ ಹುಸೇನ್ ಅವರು ಮಾಡಿರ್ತಕ್ಕಂಥ ಸಾಧನೆ ಒಂದು ದೊಡ್ಡ ಮೈಲಿಗಲ್ಲಾಗಿದ್ದು ಮುಂದಿನ ಪೀಳಿಗೆಗೆ ಅದು ಬಹುಶಃ ಒಂದು ಹೆದ್ದಾರಿ ಅಂತ ಕಾಣಿಸ್ಬೋದು ಅನಿಸುತ್ತೆ. ಇವತ್ತು ಅವರು ತಮ್ಮ 73ನೇ ವಯಸ್ಸಿನಲ್ಲಿ ನಮ್ಮನ್ನೆಲ್ಲ ಅಗಲಿದ್ದು ಅತ್ಯಂತ ನೋವಿನ ಸಂಗತಿ. ಒಂದು ದೊಡ್ಡ ಪರಂಪರೆಯನ್ನು ಅವರು ನಮ್ಮ ಮುಂದೆ ತೆರೆದಿಟ್ಟು ಹೋಗಿದ್ದಾರೆ. ಅವರ ತಂದೆಯಿಂದ ಬಂದಿರತಕ್ಕಂಥ ಈ ತಬಲಾ ವಾದನ ಏನಿದೆ ಇದು ಎಲ್ಲ ಸಂಗೀತಗಳ ತಾಯಿ ಇದ್ದಂತೆ. ಆ ತಾಳಕ್ಕೆ ತಕ್ಕಂತೆ ಎಲ್ಲ ಸಂಗೀತಗಳು ಮೂಡಿ ಬರೋದರಿಂದ ತಬಲದ ಒಂದು ಚಾಕಚಕ್ಯತೆಯನ್ನು ಅರಿತಿರ್ತಕ್ಕಂಥ ಡಾಕ್ಟರ್ ಜಾಕೀರ್ ಹುಸೇನ್ ಅವರು ಆ ಕ್ಷೇತ್ರದಲ್ಲಿ ಅತ್ಯಂತ ದೊಡ್ಡ ಸಾಧನೆ ಮಾಡುವ ಮೂಲಕ ಜಗತ್ತ ವಿಖ್ಯಾತಿಯನ್ನು ಪಡೆಯುವುದಷ್ಟೇ ಅಲ್ಲದೆ ನಮ್ಮ ದೇಶದ ಹೆಸರನ್ನು ಜಗತ್ತಿನಾದ್ಯಂತ ತೆಗೆದುಕೊಂಡೋಗಿರುವುದು ಎಲ್ಲ ಭಾರತೀಯರು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಅವರಿಗೆ ಪ್ರಪಂಚಾದ್ಯಂತ ಅನೇಕ ಪ್ರಶಸ್ತಿಗಳು ದೊರಕಿವೆ. ಅವರ ಪ್ರತಿಭೆ ಮತ್ತು ಸಾಧನೆಯನ್ನು ಗುರುತಿಸಿ ಭಾರತ ಸರ್ಕಾರವು ಕೂಡ ಅವರಿಗೆ ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ ಸೇರಿದಂತೆ ಭಾರತದ ಸರ್ವೋತ್ತಮ ಪ್ರಶಸ್ತಿಯಾದಂಥ ಭಾರತ ರತ್ನವನ್ನು ಕೊಟ್ಟು ಅವರಿಗೆ ಗೌರವಿಸಿದ್ದು ನಮ್ಮೆಲ್ಲರ ಹೆಮ್ಮೆ ಅನಿಸುತ್ತೆ. ಇವತ್ತು ಅವರ ಅಗಲಿಕೆಯ ನೋವನ್ನು ಅವರ ಅಭಿಮಾನಿಗಳು ಮತ್ತು ಎಲ್ಲ ಸಂಗೀತ ಪ್ರಿಯರು ಅರಗಿಸಿಕೊಳ್ತಕ್ಕಂಥ ಶಕ್ತಿ ಭಗವಂತ ನೀಡಲಿ ಅಂತೇಳಿ ನಾನು ಬೇಡ್ಕೊಳ್ತೀನಿ. ಆ ನಿಮಿತ್ತವಾಗಿ ಇವತ್ತು ಅವರಿಗೆ ನಾವು ಗೌರವವನ್ನು ಸಲ್ಲಿಸಲಿಕ್ಕಾಗಿ ಹಾವೇರಿಯ ನಮ್ಮ ಕರಿಯಪ್ಪ ಅಂಚಿನ ಮನೆಯವರ ಆರ್ಟ್ ಗ್ಯಾಲರಿಯಲ್ಲಿ ನಾವೆಲ್ಲ ಸಾಹಿತಿ ಕಲಾವಿದರ ಬಳಗದ ಸದಸ್ಯರೆಲ್ಲ ಸೇರಿಕೊಂಡು ಅವರಿಗೆ ಅತ್ಯಂತ ಗೌರವದ ನಮನಗಳನ್ನು ಸಲ್ಲಿಸುವ ಮೂಲಕ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಾ ಯಾವ ಅಭಿಮಾನಿಗಳಿಗೆ ಧೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಧನ್ಯವಾದಗಳು.